ಸರ್ಕಾರ ಕೊಡಬೇಕು ಸರ್ಕಾರ ಈಗ ಕೆಪಿಟಿಸಿಎಲ್ ಗೆ ಸರ್ಕಾರ ಕೊಡಬೇಕು ಕೆಪಿಟಿಸಿಎಲ್ ಕಲ್ಲಿ ವಿದ್ಯುತ್ ಕಲ್ಲಿದ್ದಲು ಕಂಪನಿಗಳಿಗೆ ಕೊಡಬೇಕು ಹೀಗೆ ಸೀರೀಸ್ ಸಾಲದಲ್ಲಿ ಸಿಕ್ಕಾಕೊಂಡಿದೆ ಅದಕ್ಕೆ ಹಣನ ಹೆಂಗ ಅರೇಂಜ್ ಮಾಡ್ತೀರಿ ಇದನ್ನು ಕೂಡ ತಾವು ಹೇಳುವಂತ ಕೆಲಸ ಆಗಬೇಕಾಗುತ್ತದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ ವಿದ್ಯುತ್ ಅನ್ನು ನೀವು ಸರಿಯಾಗಿ ಕೊಡದೆ ಹೋದ್ರೆ ಇರುವ ನೀರನ್ನು ಕೂಡ ನಾವು ಬಳಕೆ ಮಾಡ್ಕೊಳ್ಳಕ್ಕೆ ಸಾಧ್ಯ ಇಲ್ಲ ವಿಶೇಷವಾಗಿ ಕುಡಿಯೋ ನೀರು ಪಂಚಾಯಿತಿಗಳಲ್ಲಿ ಮುನ್ಸಿಪಾಲಿಟಿಗಳಲ್ಲಿ ಕುಡಿಯೋ ನೀರು ಕೂಡ ತೊಂದರೆ ಆಗ್ತದೆ ಅದರಿಂದ ಅಧ್ಯಕ್ಷರೇ ಇವತ್ತು ಇವೆಲ್ಲ ಟೆಂಪರರಿ ಮೆಷರ್ಸ್ ಈ ತಕ್ಷಣ ಮಾಡಬೇಕಾದಂತ ಕೆಲಸಗಳನ್ನು ವಾರ್ ಫುಟ್ ಮೇಲೆ ಮಾಡಬೇಕು ಮತ್ತು ಪರ್ಮನೆಂಟ್ ವ್ಯವಸ್ಥೆ ನಾವು ಪ್ರತಿ ಸಾರಿ ಈಗ ಪ್ರಕೃತಿ ನಿರ್ಮಿತ ನಾನು ಈಗಾಗಲೇ ಹೇಳಿದ ಹಾಗೆ ಬರನೂ ಬರಬಹುದು ನೆರೆಯೂ ಬರಬಹುದು ಆದರೆ ಬಂದಾಗ ಅದನ್ನು ನಾವು ತಯಾರಿ ಇರಬೇಕು ಎಲ್ಲೋ ಬಾಯಾರಿಕಾದ ಕೂಡಲೇ ಬಾವಿ ತೋಡಲಿಕ್ಕೆ ಹೋದರೆ ಭಾಳ ದಿವಸ ಬೇಕಾಗುತ್ತೆ ಬದುಕಲಿಕ್ಕಾಗಲ್ಲ ಆದ್ದರಿಂದ ಇವತ್ತು ಬಂದಂಥ ಮಳೆ ನೀರನ್ನು ಹಿಡಿದು ಇಟ್ಕೊಳ್ಳಿಕ್ಕೆ ನಮ್ಮಲ್ಲಿ ಏನಿದೆ ನಮ್ಮಲ್ಲಿ ರಾಜಮಹಾರ ಹೊಸ ಕೆರೆಗಳನ್ನು ನಿರ್ಮಾಣ ಮಾಡುವಂಥದ್ದು ಬೇಡ ರಾಜಮಹಾರಾಜರುಗಳ ಕಾಲದಲ್ಲಿ ನಮ್ಮಲ್ಲೆಲ್ಲ ಕೆರೆಗಳನ್ನು ಮಾಡಿಟ್ಟಿದೆ ಆಯಿತು ಹೂಳು ತುಂಬಿ ಕೂತಿದೆ ಇವತ್ತು ಹೂಳು ತೆಗಿಲಿಕ್ಕೆ ಏನು ವ್ಯವಸ್ಥೆ ಸರಿ ಮೊದಲೆಲ್ಲ ಕೂಲಿಗಾಗಿ ಕಾಳು ಅಂತ ಕೊಡ್ತಿದ್ರು ಬರ ಬಂದಾಗ ಕೆಲವು ರಸ್ತೆಗಳನ್ನು ಮಾಡ್ತಾ ಇದ್ರು ಕೆರೆಗಳ ಹೂಳನ್ನು ತೆಗೆಸುವಂಥ ಕೆಲಸ ಮಾಡ್ತಾ ಇದ್ರು ಜನಕ್ಕೆ ಕೂಲಿ ಮತ್ತು ಕಾಳು ಸಿಕ್ತಿತ್ತು ಮತ್ತು ಆಸ್ತಿನೂ ಕೂಡ ನಿರ್ಮಾಣ ಆಗ್ತಾ ಇತ್ತು ಅಂತಹ ಪ್ರಾಜೆಕ್ಟ್ಗಳನ್ನು ತಾವು ಈಗ ಮಾಡಬೇಕು ಕೆರೆಗಳನ್ನು ಈ ಸಂದರ್ಭದಲ್ಲಿ ಬೇಸಿಗೆನಲ್ಲಿ ಕೆರೆಗಳನ್ನು ಡಿಸಿಲ್ಟಿಂಗ್ ಮಾಡುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಂತೀನಿ ಸರ್ 2000 ರೂಪಾಯಿನ ನೀವು ಕೊಡ್ತೀರಿ ಪ್ರತಿ ರೈತನಿಗೆ ಅಂತ ಹೇಳಿ ಏನಕ್ಕೆ ಸರ್ 2000 ಕೊಡಬೇಡಿ ನೀವು ಬರಕ್ಕೆ ಸಂಬಂಧಪಟ್ಟ ಮಾತು ಅದೇ ಅದೇ ಬರಕ್ಕೆ ಸಂಬಂಧಪಟ್ಟಿದ್ ಮೊನ್ನೆ ಬರದಲ್ಲಿ ಯಾರು ಸಿಕ್ಕಾಕೊಂಡಿದ್ದಾರೆ ಆ ರೈತರಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಘೋಷಣೆ ಹೇಗೆ ಕೊಡ್ತೀರಿ ನಮ್ಮ ಸರ್ಕಾರ ಕೊಡ್ತಾ ಇರುವಂತಹ 4000 ರೂಪಾಯಿನ ನೀವು ನಿಲ್ಲಿಸಿದ್ರಿ ಈಗ 2000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ 4000 ರೂಪಾಯಿನ ಯಾಕೆ ನಿಲ್ಲಿಸಿದ್ರಿ ನೀವು 2000 ರೂಪಾಯಿ ಕೊಡೋದೇ ಅವಶ್ಯಕತೆ ಇಲ್ಲ ಈ 4000 ರೂಪಾಯಿನ ಕಂಟಿನ್ಯೂ ಮಾಡಿದ್ರೆ ಸಾಕಾಗ್ತಿತ್ತು ಹಾಗಾಗಿ ಇವತ್ತು ನೋಡಿ ಅಧ್ಯಕ್ಷರು ನಿಮಗೂ ಕೂಡ ಗೊತ್ತಿದೆ ಉತ್ತಮ ಸಲಹೆ ಕೊಟ್ಟಿದ್ದೀರಿ ಸಾವು ಅಲ್ಲ ನಾನು ಈಗಷ್ಟೇ ನಿಂತಿದ್ದೀನಿ ನೀವು ಈಗಾಗಲೇ ಒಂಥರ ಕ್ಲೋಸ್ ಮಾಡೋಣ ಹಂಗೆ ನನಗೆ 25 ನಿಮಿಷ ಆಯ್ತು ನಾನು ಮಾತಾಡಲಿಲ್ಲ ಎಲ್ಲರೂ ಮಾತಾಡೋಣ ಸುಮ್ಮನೆ ಕೂತ್ಕೊಂಡಿದ್ದೆ ಅಲ್ಲ ನಾನು ಒಬ್ಬ ಹಿರಿಯ ಸದಸ್ಯ ಅಲ್ಲ ನೀವು ಸದಸ್ಯರಿದ್ದೀರಿ ಉತ್ತಮವಾದ ಸಲಹೆ ಸೂಚನೆ ಕೊಡ್ತೀರಿ ತಾವು ಬರಗಾಲದ ಬಗ್ಗೆ ಮಾತಾಡ್ತಿದ್ಲಿ ಇಲ್ಲಿ ಸಮಯದ ಬರಗಾಲ ನನಗೆ ಬಂದಿದೆ ಇದನ್ನು ಅರ್ಥ ಮಾಡಿಕೊಳ್ತೀರಿ ಇಲ್ಲ ಇಲ್ಲ ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಡ್ತೇನೆ ಕೇಳಬೇಕು ವಿರೋಧ ಪಕ್ಷದ ಕಡೆಯಿಂದ ನಾನು ಒಬ್ಬ ಹಿರಿಯ ಸದಸ್ಯ ನೀವು ಕೊಡದೆ ಇಷ್ಟೇ ಕುತ್ತಿಗೆಗೆ ಕೈ ಹಾಕ್ಬಿಟ್ರಿ ನೀವು ಮಾತಾಡ್ತಿದ್ದೀರಿ 25 ನಿಮಿಷ ಆಯ್ತು ನಾನು ಮುಗಿಸ್ತೀನಿ ಆದಷ್ಟು ಬೇಗ ಮುಗಿಸ್ತೀನಿ ನಿಮಗೆ ತೊಂದರೆ ಕೊಡೋದಿಲ್ಲ ಕೋವಿಡ್ ಸಂದರ್ಭದಲ್ಲಿ ನಗರದಿಂದ ಅನೇಕ ಯುವಕರು ಕೃಷಿ ಮಾಡಲಿಕ್ಕೆ ನಾವು ಹಳ್ಳಿನಲ್ಲಿ ಬದುಕಬೇಕು ಅಂತ ಬಂದ್ವಿ ಬಹಳ ಚೆನ್ನಾಗಿ ಕೃಷಿನೂ ಮಾಡ್ತಾ ಇದ್ರು ಈ ಸಂದರ್ಭವನ್ನು ನೋಡಿ ನಮಗಿದು ಹಳ್ಳಿನೂ ಇಲ್ಲ ಪೇಟೆನೂ ಇಲ್ಲ ಅನ್ನುವಂಥ ಒಂದು ಅತಂತ್ರ ಸ್ಥಿತಿನಲ್ಲಿ ಇದ್ದಾರೆ ಕೃಷಿ ಇಲಾಖೆ ಇವತ್ತು ಏನೂ ಇಲ್ಲ ನಿನ್ನೆ ಹೇಳಿದ್ರು ಇಡೀ ತಾಲೂಕಿಗೆ ಮಾನ್ಯ ಸಚಿವರೇ ಹೇಳಿದ್ದಾರೆ ಇಡೀ ಒಬ್ಬ ತಾಲೂಕಿಗೆ ಒಬ್ಬ ಮನುಷ್ಯನೂ ಇಲ್ಲ ಅವರಿಗೆ ಸಿಬ್ಬಂದಿ ಯಾಕೆ ಅಂದರೆ ಕೃಷಿ ಇಷ್ಟು ತತ್ಸಾರ ಆಗಿದೆ ಆ ಇಲಾಖೆ ಅದನ್ನು ಸರಿ ಮಾಡದೇ ಇದ್ದರೆ ನಾವು ಕೃಷಿಕರಿಗೆ ಏನನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ಅದನ್ನು ಮಾಡಬೇಕು ವಿಶೇಷವಾಗಿ ವಿಶ್ವವಿದ್ಯಾನಿಲಯಗಳ ಸಂಶೋಧನೆಗೆ ಒತ್ತು ಕೊಡೋದು ಕಡಿಮೆ ನೀರಿನಲ್ಲಿ ಬೆಳೆಯುವಂಥ ಬೆಳೆ ಯಾವುದು ಇದೆ ಫಸಲು ಅದನ್ನು ಬೆಳೀಲಿಕ್ಕೆ ನಾವು ಸಂಶೋಧನೆಗಳಿಂದ ರಂಗನಾಥ್ ನಾರ ಭರತ್ ರೆಡ್ಡಿ ಏನು ಮಾಡ್ತೀರಿ ಮಾರ ಅಷ್ಟು ಚೇರ್ ಖಾಲಿದೆ ಎಲ್ಲ ಸೈಡ್ ಕೂತ್ಕೊಂಡು ಮಾತಾಡಿ ಮಾಡಬೇಕು ಮತ್ತು ಸಂಶೋಧನೆಗಳಿಗೆ ಹಣ ಕೊಡ್ತಾ ಇಲ್ಲ ವಿಶ್ವವಿದ್ಯಾನಿಲಯಗಳಿಗೆ ಈ ರೀತಿ ಇದನ್ನೆಲ್ಲ ಕಂಡುಹಿಡಿಯಲಿಕ್ಕೆ ಹಣ ಕೊಡುವಂಥ ಕೆಲಸ ಇವತ್ತು ಆಗಬೇಕು ಕಶ್ಯಪ್ಪನವರು ಅಧ್ಯಕ್ಷರೇ ವಿಜಯ್ ಕಶ್ಯಪ್ಪನವರು ವಿಜಯ್ ಅಲ್ಲಿ ಪಕ್ಕದ ಜಾಗದಲ್ಲಿ ಕೂತ್ಕೊಳ್ಳಿ ಯಾಕೆ ಕೂತ್ಕೊಳ್ಳಿ ಅರ್ಥ ಆಗುದು ನಮಗೆ ಅಧ್ಯಕ್ಷರೇ ಈಗ ಕೆಲವು ವರ್ಷದ ಹಿಂದೆ ಇಸ್ರೇಲ್ನಿಂದ ಒಂದು ಟೀಮ್ ಬಂದಿತ್ತು ಒಂದು ನಿಯೋಗ ಬಂದಿತ್ತು ಕರ್ನಾಟಕಕ್ಕೆ ನಾವೆಲ್ಲ ಅವ್ರನ್ನ ಭೇಟಿ ಮಾಡಿದ್ವಿ ಅವ್ರು ಬರುವಾಗ ಮೈಸೂರಿನ ನಮ್ಮ KRS ಡ್ಯಾಮನ್ನು ನೋಡಿ ಬಂದಿದ್ರು ಅವ್ರು ಹೇಳ್ತಾ ಇದ್ರು ನಿಮ್ಮ KRS ಒಂದು ಡ್ಯಾಮಿನಿಂದ ನಿಮ್ಮ ಇಡೀ ರಾಜ್ಯಕ್ಕೆ ನೀರು ಕೊಡ್ಬೋದು ಅಂತ ಹೇಳ್ತಾರೆ ನಾವು ಶಾಶ್ವತವಾಗಿ ಏನು ಪರಿಹಾರ ಮಾಡಬೇಕು ಅನ್ನೋದರಲ್ಲಿ ಇವನು ಕೂತ್ಕೊಂಡು ಯೋಚನೆ ಮಾಡುವಂಥ ಅವಶ್ಯಕತೆ ಇದೆ ಇಸ್ರೇಲ್ ನಮಗೆ ಮಾದರಿ ಹೇಗೆ ಅವರು ತಗೊಂಡೋಗಿ ಎಲ್ಲಿಂದ ಎಲ್ಲಿಗೆ ನೀರನ್ನು ಸಪ್ಲೈ ಮಾಡ್ತಾರೆ
ಯಾವ ರೀತಿ ಡ್ರಿಪ್ ಇರಿಗೇಷನ್ ಮೂಲಕ ಕೊಡ್ತಾರೆ ಇದನ್ನು ನಾವು ಯೋಚನೆ ಮಾಡೋ ಡ್ಯಾಮ್ಗಳು ತುಂಬ ನೀರಿದೆ ಅನೇಕ ಡ್ಯಾಮ್ಗಳಲ್ಲಿ ಆಲ್ಮಟ್ಟಿನಲ್ಲಿ ಇದೆ ನೀರು ಅಷ್ಟು ದೊಡ್ಡ ಡ್ಯಾಮನ್ನು ನಾವು ಎಷ್ಟು ಉಪಯೋಗಿಸ್ತಾ ಇದ್ದೀವಿ ಎಲ್ಲೆಲ್ಲಿ ಉಪಯೋಗಿಸ್ತಾ ಇದ್ದೀವಿ ಈ ತಂತ್ರಜ್ಞಾನವನ್ನು ಈ ಸಂಶೋಧನೆಯನ್ನು ಇದನ್ನು ಮಾಡಿ ಚಲರಾಯಸ್ವಾಮಿ ಅವರೇ ನಮ್ಮ ರೈತರಿಗೆ ಚಲರಾಯಸ್ವಾಮಿ ಮಂತ್ರಿಗಳೇ ಚಲರಾಯಸ್ವಾಮಿ ಅವರೇ ನೋಡಿ ಸರ್ ಬರದ ಮೇಲೆ ಮಾತಾಡ್ತಾ ಇದ್ದೀವಿ ನಮ್ಮ ಕೃಷಿ ಸಚಿವರೇ ನನ್ನ ಮಾತು ಕೇಳದೇ ಇದ್ರೆ ಹೆಂಗೆ ಸರ್ ಹಾಗಾಗಿ ಇವತ್ತು ಈ ರೀತಿಯಲ್ಲಿ ನಮ್ಮ ಡ್ಯಾಮ್ಗಳಲ್ಲಿ ಇರುವ ನೀರನ್ನು ಕೂಡ ರೈತರಿಗೆ ಬಳಕೆ ಮಾಡ್ಕೊಳ್ಳಲಿಕ್ಕೆ ನಾವು ಅವಕಾಶ ಮಾಡ್ಕೊಡ್ತಿದ್ರೆ ರೈತರು ನೀರನ್ನು ಪೋಲ್ ಮಾಡದಿದ್ದಾಗೆ ಅವರನ್ನು ಎಜುಕೇಟ್ ಮಾಡುವಂಥ ಕೆಲಸಗಳು ನಮಗೆ ಆಗದೆ ಹೋದರೆ ನಾನು ಮೊನ್ನೆ ಓದ್ತಾ ಇದ್ದೆ ಅವರು ಈ ಚರಂಡಿನಲ್ಲಿ ಬರುವಂಥ ನೀರನ್ನು ಟ್ರೀಟ್ ಮಾಡಿ ಕೃಷಿಗೆ ಕೊಡ್ತಾ ಇದ್ದಾರೆ ರೈತರು ಈ ಶುದ್ಧ ಕುಡಿಯೋ ನೀರಿಗಿಂತ ಕೃಷಿಗೆ ಆ ವಾಟರ್ನ ನಂಬ್ಕೊಂಡಿದ್ದಾರೆ ಯಾಕಂದರೆ ಆ ವಾಟರ್ ಶಾಶ್ವತವಾಗಿ ಒಂದೇ ಸರಿ ಹರಿಯುತ್ತದೆ ಅಂತ ಆದರೆ ಇತ್ತೀಚೆಗೆ ಅವರ ಸಮಸ್ಯೆ ಏನು ಅಂದರೆ ಯಾರು ಈ ರೀತಿಯ ನೀರನ್ನು ನಂಬ್ಕೊಂಡಿದ್ದಾರೆ ಅವ್ರಿಗೆ ಆ ನೀರು ಈಗ ಕಮ್ಮಿ ಬರ್ತಾ ಇದೆ ಅಂತ ಯಾಕೆ ಕೇಳಿದ್ರೆ ಅವರು ಪ್ರೈಮರಿ ಎಜುಕೇಷನಿಂದ ನೀರಿನ ಬಳಕೆ ಬಗ್ಗೆ ಒಂದು ಪರಿಣತಿಯನ್ನು ಮಾಡ್ತಾ ಇದ್ದಾರೆ ಮಕ್ಕಳಿಗೆ ನೀರನ್ನು ಯಾವ ರೀತಿ ಉಳಿಸ್ಬೇಕು ನೀರನ್ನ ಯಾವ ರೀತಿ ಬಳಸಬೇಕು ಅಂತ ಇದರ ಪರಿಣಾಮವಾಗಿ ಆ ಕುಟುಂಬದಲ್ಲಿ ಏನೊಂದು ನೀರನ್ನು ಬಳಸ್ತಾ ಇದ್ರೋ ತೊಳಿಲಿಕ್ಕೆ ಬಳಿಲಿಕ್ಕೆ ಎಲ್ಲದಕ್ಕೂ ಸ್ನಾನಕ್ಕೆ ಇವತ್ತು ಕಡಿಮೆ ಆಗಿದೆ ಅಂತ ಹೇಳಿ ಹೇಳ್ತಾರೆ ಹಾಗೆ ಅಧ್ಯಕ್ಷರೇ ಈಗಾಗಲೇ ನನ್ನ ಮಿತ್ರರು ಹೇಳಿದ್ರು ತಮಗೂ ಕೂಡ ಗೊತ್ತಿದೆ ನಮ್ಮ ಮಲೆನಾಡಿನಲ್ಲಿ ವ್ಯಾಪಕವಾಗಿ ಅಡಿಕೆ ಒಳ್ಳೆಯ ವಾಣಿಜ್ಯ ಬೆಳೆ ಸರ್ಕಾರಕ್ಕೂ ಕೂಡ ದೊಡ್ಡ ಆದಾಯವನ್ನು ತಂದುಕೊಡುವಂಥ ಬೆಳೆ ಈ ಬೇಸಿಗೆಯ ಜೊತೆಗೆ ಎಲೆ ಚುಕ್ಕಿ ರೋಗ ಬಂದಿದೆ ನನಗೆ ಅನ್ನಿಸ್ತದೆ ಆ ಅಡಿಕೆ ಬೆಳೆ ಬಹುಶಃ ಉಳಿಯುತ್ತದೆ ಅಂತ ಗ್ಯಾರಂಟಿ ಇಲ್ಲ ಉಳಿತದೆ ಅಂತ ಅದು ಗಾಳಿಯಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ನೀವು ಸರ್ಕಾರದ ಕಡೆಯಿಂದ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮಾತ್ರ ಅಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ನಾನು ಒಂದೆರಡು ಸರಿ ಸಿದ್ದರಾಮಯ್ಯವ್ರ ಜೊತೆ ಮಾತಾಡಿದ್ದೀನಿ ಹಿಂದಿನ ಸರ್ಕಾರದಲ್ಲಿ ನಾವೇ ಹೇಳಿ 10 ಕೋಟಿ ರೂಪಾಯಿಗಳನ್ನು ಸಂಶೋಧನೆಗಾಗಿ ಇಡಿಸಿದ್ವಿ ಬೊಮ್ಮಾಯಿಯವರ ಲಾಸ್ಟ್ ಬಜೆಟ್ನಲ್ಲಿ ತೆಗೆದು ನೋಡಿ ನನ್ನನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದೆ ಯಾಕೆ ಏನೋ ಗೊತ್ತಿಲ್ಲ ಅದನ್ನು ಕಂಟಿನ್ಯೂ ಮಾಡಲಿಲ್ಲ 10 ಕೋಟಿ ರೂಪಾಯಿನ ಯಾಕಂದರೆ 1000 ಕೋಟಿ ನಿಮಗೆ ಆದಾಯ ಬರುವಂಥದ್ದು ಟ್ಯಾಕ್ಸಿನ ತೆರಿಗೆ ಮೂಲಕ ಸೆಸ್ ಮೂಲಕ ಇದು ಬರ್ತಾ ಇದೆ ಮತ್ತು ಲಕ್ಷಗಟ್ಟಲೆ ಜನರ ಕೈಗೆ ಕೆಲಸ ಸಿಗುವಂಥ ಒಂದು ದೊಡ್ಡ ಆದಾಯ ತರ್ತಕ್ಕಂಥ ಕೃಷಿ ಅದು ಇವತ್ತು ನಾಶ ಆಗ್ತದೆ ನಾಶದ ಅಂಚಿಗೆ ಬಂದು ಮುಟ್ಟಿದೆ ಈ ಭಾಗದಲ್ಲಿ ನಿಮ್ಮ ಶೃಂಗೇರಿಯಿಂದ ನಿಮ್ಮ ಸೌತ್ ಕೇಂದ್ರದವರೆಗೆ ಮೊದಲು ಕೊಟ್ಟಿದ್ದರು ಸ್ವಲ್ಪ ಹಾಗಾಗಿ ನಿಮ್ಮ ಸುಳ್ಯ ಭಾಗದವರೆಗೆ ವ್ಯಾಪಕವಾಗಿ ಹಳದಿ ಎಲೆ ರೋಗ ಎಲ್ಲೋ ಲೀಫ್ ಡಿಸೀಸ್ ಹರಡಿದೆ ತೋಟಗಳೇ ನಾಶ ಆಗ್ತಾ ಇದೆ ಇದ್ರ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ತಜ್ಞರನ್ನು ನೇಮಕ ಮಾಡಿ ಅದನ್ನು ಸಂಶೋಧನೆಗೆ ಒಳಪಡಿಸದೇ ಇದ್ದರೆ ಅದು ಉಳಿಲಿಕ್ಕೆ ಖಂಡಿತವಾಗೂ ಸಾಧ್ಯ ಆಗೋದಿಲ್ಲ ಕೃಷಿ ಕೂಲಿಕಾರರಿಗೆ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಅವರ ಕೈಗಳಿಗೆ ಕೆಲಸ ಕೊಡುವಂಥ ವಿಶೇಷವಾಗಿರ್ತಕ್ಕಂಥ ಯೋಜನೆ ನರೇಗಾದ ಜೊತೆಗೆ ರಾಜ್ಯ ಸರ್ಕಾರದ ಕಡೆಯಿಂದನೂ ಬೇರೆ ಏನಾದರೂ ಯೋಜನೆಯನ್ನು ಮಾಡಬೇಕು ಡಿ ಸಿ ಮತ್ತು ತಹಸೀಲ್ದಾರ್ ಹತ್ರ ದುಡ್ಡಿದೆ ಅಂತ ಹೇಳ್ತೀನಿ ನಾನು ಮೊನ್ನೆ ನಮ್ಮ ತಹಸೀಲ್ದಾರ್ ಕೇಳಿದೆ 50 ಲಕ್ಷ ರೂಪಾಯಿ ಇದೆ ಏನು ಖರ್ಚು ಮಾಡೋಕ್ಕೆ ಹೇಳಿದ್ದಾರೆ ಅಂತ ಏನೂ ಖರ್ಚು ಮಾಡೋಕ್ಕೆ ಹೇಳಲಿಲ್ಲ ಹಾಗಾದರೆ ನೀವು ಹಣ ಇಟ್ಟಿದ್ದೀರಿ ಖರ್ಚು ಮಾಡಲಿಕ್ಕೆ ಗೈಡ್ಲೈನ್ಸ್ ಕೊಡದೇ ಇದ್ದರೆ ಅದೇನು ಪ್ರಯೋಜನ ಆಗುತ್ತೆ ಒಂದು ಬೋರ್ವೆಲ್ನ ಒಬ್ಬ ತಹಸೀಲ್ದಾರ್ ಇಲ್ಲಿ ತಗೊಳಪ್ಪ ಹೊಡೆಸಿ ಅಂತೇಳಿ ಹೇಳಿ ಹೇಳೋಕ್ಕಾಗದೇ ಇದ್ರೆ ನಮ್ಮ ಟಾಸ್ಕ್ ಫೋರ್ಸ್ ಅಂತೇಳಿ ಹೇಳಿ ನಮ್ಕೌಸ್ತೆ ಪಟೇಲ್ರನ್ನು ಮಾಡಿದ್ರೆ ನಮ್ಮನ್ನು ಏನು ಪ್ರಯೋಜನ ಆಗುತ್ತೆ ಸರ್ ಜನ ನಮಗೆ ಸುಮ್ಮನೆ ಬಿಡೋದಿಲ್ಲ ಇಂಥ ಸಂದರ್ಭದಲ್ಲಿ ನೀನೇನಪ್ಪ ಮಾಡಿದೀಯ ಶಾಸಕ ಅಂತ ಎಲ್ಲ ಪಕ್ಷದ ಶಾಸಕರಿಗೂ ಇದು ಸಮಸ್ಯೆ ಆದ್ದರಿಂದ ದಯಮಾಡಿ ಇದ್ರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಗಮನವನ್ನು ಹರಿಸ್ಬೇಕು ನಾವು ಒಬ್ಬರು ಇನ್ನೊಬ್ಬರ ಬಗ್ಗೆ ಬೆರಳು ತೋರಿಸ್ತಾ ಯಾರನ್ನೋ ಯಾರೋ ಟೀಕೆ ಮಾಡ್ತಾ ಇರೋದಕ್ಕಿಂತ ನಾವೆಲ್ಲ ಸೇರಿ ಎಲ್ಲರ ಸಲಹೆಯನ್ನು ಪಡೆದು ಈ ಸಂದರ್ಭವನ್ನು ನಿಭಾಯಿಸಿ ರಾಜ್ಯವನ್ನು ಪಾರು ಮಾಡುವಂಥದ್ರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಗಮನ ಹರಿಸ್ಬೇಕು ಸರ್ಕಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೋರಿ ನಾನು ಮಾತನ್ನು ಮುಗಿಸ್ತೀನಿ After exams, everybody asks us only one question. How much did you score? What is your percentage? They ask us 100 such questions. I always give only one answer. CBC exams kind of books.